ಅಷ್ಟಮಿ ದಿನ ಹುಟ್ಟಿದ್ದಾನಂತೆ ನಮ್ಮ ಜೋಕುಮಾರ. ತನ್ನನ್ನು ತಾನು ಶ್ರೀಕೃಷ್ಣ ಅಂತ ಅಂದ್ಕೊಂಡು ಖುಷಿಯಾಗಿದ್ದಾನೆ. ಮಳೆ ಬಂದು ತುಂಬಿ ತುಳುಕೋ ಕೆರೆಕೊಳ್ಳಗಳ ಏರಿ ಮೇಲೆ ಸಾಕ್ತಾ ಎಕ್ಕದ ಹೂವನ್ನ ಮುಡಿದುಕೊಂಡಿದ್ದಾನಂತೆ. ಸಂತೋಷಕ್ಕೆ ಇತಿಮಿತಿಯುಂಟೆ, ಅವನ ಖುಷಿಗೆ ನಾವ್ಯಾಕೆ ಬೇಡ ಅನ್ನೋಣ. ಹೊಲಕ್ಕೆ ಹೋಗೋಣ ಬಾರೆ ಅಂತ ನಮ್ಮ ಹುಡುಗಿನ ಕರಿತಾನೆ ಇದ್ದಾನೆ. ಅವನೇನೋ ಕರೆದ ಅಂತ ಕೆಲಸ ಕಾರ್ಯ ಬಿಟ್ಟು ಹೊಲಕ್ಕೆ ಹೋಗಿ ಕೂರೋಕಾಗತ್ತಾ? ಏನು ಅವನ ಕಥೆ ವಿಚಾರಿಸೋಣ ಒಂದು ವಿರಾಮದ ನಂತರ. ಕೋಲೆ